ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಈ ಪ್ರಪಂಚದಲ್ಲಿರುವ ಎಷ್ಟೋ ಪಕ್ಷಿಗಳ ಬಗ್ಗೆ ಈಗಾಗಲೇ ತಿಳಿದುಕೊಂಡಿದ್ದೀವಿ. ಅವುಗಳಲ್ಲಿ ಕೆಲವು ವಿಚಿತ್ರವಾಗಿದ್ರೆ, ಇನ್ನು ಕೆಲವು ತುಂಬಾ ಭಯಂಕರವಾಗಿರುತ್ತವೆ, ಇನ್ನು ಕೆಲವು ತುಂಬಾ ಕ್ಯೂಟ್ ಆಗಿ ಕೂಡ ಇರುತ್ತವೆ. ಸೊ ಈ ಎಲ್ಲಾ ಪಕ್ಷಿಗಳ ಜೀವನ ಒಂದು ರೀತಿಯಲ್ಲಿದ್ರೆ, ನಾನೀಗ ಹೇಳುವ ಪಕ್ಷಿಯ ಜೀವನ ಮನುಷ್ಯರಿಗೆ ಒಂದು ಜೀವನದ ಪಾಠ ಕಲಿಸುತ್ತೆ. ಇದರ ಭಯಂಕರವಾದ ಜೀವನವನ್ನ ಕೇಳಿದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಇದು ಬೇಟೆಯಾಡುವ ಪದ್ಧತಿಯನ್ನ ನೋಡಿದ್ರೆ ನಿಬ್ಬೆರಗಾಗ್ತೀರಾ. ಇದು ತನ್ನ ಪೂರ್ತಿ ಜೀವನವನ್ನ ಕಳೆಯೋಕೆ ಅನುಭವಿಸುವ ನೋವನ್ನ ಕೇಳಿದ್ರೆ ನಿಮಗೂ ಕೂಡ ದುಃಖ ಆಗೋದಂತೂ ಗ್ಯಾರಂಟಿ. ಸೊ ಫ್ರೆಂಡ್ಸ್, ಈ ಈಗಲ್ ಬಗ್ಗೆ ಇಂತಹ ಇನ್ನೆಷ್ಟೋ ಸಂಗತಿಗಳನ್ನ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಈ ವಿಡಿಯೋಗೆ ನಾನು ಇಟ್ಕೊಂಡಿರುವ ಲೈಕ್ ಟಾರ್ಗೆಟ್ 10,000. ಸೊ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಟಾರ್ಗೆಟ್ ಕಂಪ್ಲೀಟ್ ಮಾಡಿಬಿಡಿ. ಸೊ ಲೇಟ್ ಮಾಡದೆ ಲೆಟ್ಸ್ ಗೆಟ್ ಇಟ್ ಟು ದ ವಿಡಿಯೋ. ಸಿಂಹ ಕಾಡಿನ ರಾಜ ಆದ್ರೆ ಆಕಾಶದ ರಾಜ ಈ ಹದ್ದು. ಇದು ಒಂದು ಅತ್ಯದ್ಭುತವಾಗಿ ಬೇಟೆಯಾಡುವ ನೈಪುಣ್ಯತೆ ಇರುವ ಪಕ್ಷಿ. ಇದನ್ನ ಇಂಗ್ಲಿಷ್ ನಲ್ಲಿ ಈಗಲೆಂದು ಕರೀತಾರೆ ಅಂತ ನಮ್ಗೆಲ್ಲ ಗೊತ್ತು. ಪ್ರಪಂಚ ಪೂರ್ತಿ ಎಷ್ಟೋ ರೀತಿಯ ವಿವಿಧ ಜಾತಿಯ ಹದ್ದುಗಳಿವೆ. ಇದು ವಿಭಿನ್ನವಾದ ಪರಿಸ್ಥಿತಿಗಳನ್ನ ತಡೆದುಕೊಂಡು ಕೂಡ ಬದುಕಬಲ್ಲದು. ಭೂಮಿಯ ಮೇಲಾಗ್ಲಿ, ನೀರಿನಲ್ಲಾಗ್ಲಿ, ಆಕಾಶದಲ್ಲಾದ್ರೂ ಆಗ್ಲಿ, ಇದು ಬೇಟೆಯಾಡುವ ಟೆಕ್ನಿಕ್ ತುಂಬಾ ವಿಚಿತ್ರವಾಗಿ ಭಯಂಕರವಾಗಿರುತ್ತೆ. ಇದು ಆಕಾಶದಲ್ಲಿ ಹಾರ್ತಾ ಇದ್ರೆ ಅದರ ದೃಢತ್ವ ಬೇರೆನೇ ಇರುತ್ತೆ. ಬೇರೆ ಪಕ್ಷಿಗಳು ಹುಟ್ಟಿದಾಗ ಯಾವ ಸಮಯದಲ್ಲಿ ಕಣ್ಣುಗಳು ಸಹ ತೆರೆಯಲ್ವೋ ಅಂತಹ ಸಮಯದಲ್ಲಿ ಇದರ ಕಠೋರವಾದ ಶಿಕ್ಷೆ ಶುರುವಾಗುತ್ತೆ. ಇದು ಎಂತಹ ಟ್ರೈನಿಂಗ್ ಅಂದ್ರೆ, ಇದು ಒಂದು ಚಿಕ್ಕ ತಪ್ಪು ಮಾಡಿದ್ರೂ ಕೂಡ ಅದರ ಪ್ರಾಣಗಳು ಗಾಳಿಯಲ್ಲಿ ಸೇರಿಬಿಡುತ್ತವೆ. ತಾಯಿ ಹದ್ದು ತಮ್ಮ ಮಕ್ಕಳಿಗೆ ಅವುಗಳ ರೆಕ್ಕೆಗಳಲ್ಲಿ ಸ್ವಲ್ಪ ಬಲ ಬಂದ ತಕ್ಷಣ ಅವುಗಳನ್ನ ತಗೊಂಡೋಗಿ ಆಕಾಶದ ಮಧ್ಯದಲ್ಲಿ ಬಿಟ್ಟು ಬಿಡುತ್ತೆ. ಮರಿಹದ್ದು ಆಕಾಶದಿಂದ ಬೀಳ್ತಾ ತನ್ನ ರೆಕ್ಕೆಗಳನ್ನ ಬಳಸೋಕೆ ಪ್ರಯತ್ನಿಸುತ್ತೆ. ಅದಕ್ಕೆ ಕೆಳಗೆ ಕಾಣಿಸುವುದು ಭೂಮಿಯಲ್ಲ, ಮರಣ. ಅದಕ್ಕಾಗಿಯೇ ಅದು ಭಯದಿಂದ ಹಾರೋಕೆ ಪ್ರಯತ್ನಿಸುತ್ತೆ. ಸಾಧಾರಣ ಪಕ್ಷಿಗಳಿಗೆ ಯಾವ ಎತ್ತರಕ್ಕೆ ಸೇರೋಕಾಗಲ್ವೋ ಅಂತಹ ಎತ್ತರದಿಂದ ಮರಿಹದ್ದು ತನ್ನ ಟ್ರೈನಿಂಗ್ ಅನ್ನ ಪ್ರಾರಂಭಿಸುತ್ತೆ. ಬಲವಾಗಿ ಬೀಸುವ ಗಾಳಿಯನ್ನ ತಡೆದುಕೊಂಡು ಸಾವು ಭಯವನ್ನ ಜಯಿಸಿ ಬದುಕಬೇಕೆಂಬ ಕೋರಿಕೆ, ಹಾರಬೇಕೆಂಬ ದೃಢ ಮನಸ್ಸಿನಿಂದ ಅದು ಜೀವನದ ಹೋರಾಟವನ್ನ ಕಲಿತುಕೊಳ್ಳುತ್ತೆ. ದೊಡ್ಡದಾಗ್ತಾ ಇದ್ದಂತೆ ಅದರ ರೆಕ್ಕೆಗಳಲ್ಲಿ ಎಷ್ಟು ಬಲ ಬರುತ್ತೆ ಅಂದ್ರೆ, ಅದು ತನಗಿಂತ 10 ಪಟ್ಟು ದೊಡ್ಡದಾದ ಜಂತುಗಳನ್ನ ಕೂಡ ಬೇಟೆಯಾಡಿ ಸಾಯಿಸಿ ಬಿಡುತ್ತೆ. ಹದ್ದುಗಳಲ್ಲಿ ಬಹಳಷ್ಟು ವಿಧದ ಹದ್ದುಗಳಿವೆ. ಕೆಲವು ಜಾತಿಯ ಹದ್ದುಗಳು 70 ವರ್ಷಗಳವರೆಗೆ ಬದುಕಬಲ್ಲವು. ಬಟ್ ಅದರ ಜೀವನ ಅಷ್ಟು ಈಸಿಯಾಗಿ ಇರಲ್ಲ. ಹದ್ದಿನ ಮೂಗು ಸ್ವಲ್ಪ ಡೌನ್ ಸೈಡ್ ಬೆಂಡ್ ಆಗಿರುತ್ತೆ. 40 ವರ್ಷ ವಯಸ್ಸಿಗೆ ಬಂದ ತಕ್ಷಣ ಅದರ ಮೂಗು ತುಂಬಾ ದೊಡ್ಡದಾಗಿ ತೊಂದರೆ ಕೊಡ್ತಾ ಇರುತ್ತೆ. ಇದರಿಂದ ಅದಕ್ಕೆ ಬೇಟೆಯಾಡಲು ಹಾಗೆ ಆಹಾರವನ್ನು ತಿನ್ನೋಕು ಕಷ್ಟವಾಗುತ್ತೆ. ಅಷ್ಟೇ ಅಲ್ಲದೆ ಅದರ ರೆಕ್ಕೆಗಳು ಕೂಡ ತುಂಬಾ ಭಾರವಾಗೋದ್ರಿಂದ ಅದಕ್ಕೆ ಹಾರೋಕು ತುಂಬಾ ಕಷ್ಟವಾಗಿ ಬಿಡುತ್ತೆ. ಅದರ ವಯಸ್ಸಿನ ಜೊತೆಗೆ ಬರುವ ಈ ಸಮಸ್ಯೆಗಳಿಂದ ಅದಕ್ಕೆ ಹಾರಲು, ಬೇಟೆಯಾಡಲು, ಆಹಾರವನ್ನು ತಿನ್ನಲು ಕಷ್ಟವಾಗಿ ಅದು ಮರಣದ ಅಂಚಿನವರೆಗೆ ಹೋಗುತ್ತೆ. ಅದರ ಜೀವನ ಪೂರ್ತಿಯಾಗಿ ದುರ್ಬಲವಾಗಿ ಬಿಡುತ್ತೆ. ಇನ್ನು ಅದಕ್ಕೆ ಸಾವೇ ಪರಿಷ್ಕಾರ. ಆದ್ರೆ ಅದರ ಜೀವನ ಅದಕ್ಕೆ ಕಷ್ಟಗಳಿಗೆ ಹೊಂದಿಕೊಳ್ಳುವುದನ್ನ, ಕಷ್ಟಗಳಿಗೆ ಹೆದರಿಕೊಳ್ಳುವುದನ್ನ ಕಲಿಸಿಲ್ಲ. ಈ ಆಕಾಶ ರಾಜ ತನ್ನ ರಾಜನ ಲಕ್ಷಣಗಳನ್ನ ಮರೆಯಲ್ಲ. ಅದಕ್ಕಾಗಿಯೇ ಅದು ತನ್ನ ಸೋಲನ್ನ ಅಂಗೀಕರಿಸಲ್ಲ. ದೊಡ್ಡದಾಗಿರುವ ಅದರ ಮೂಗನ ಕಂಟಿನ್ಯೂಸ್ ಆಗಿ ಕಲ್ಲು ಬಂಡೆಗೆ ಹೊಡೆದು ಅದನ್ನ ಮುರಿಯೋಕೆ ಪ್ರಯತ್ನಿಸುತ್ತೆ. ಈ ಪ್ರಕ್ರಿಯೆಯಲ್ಲಿ ಅದರ ನೋವು ಮಾತಿನಲ್ಲಿ ಹೇಳೋಕ್ಕಾಗಲ್ಲ. ಆದ್ರೂ ಕೂಡ ಅದು ತನ್ನ ಸೋಲನ್ನ ಒಪ್ಪಿಕೊಳ್ಳಲ್ಲ. ಹೀಗೆ ಅದರ ಮೂಗಿನ ಮುಂದಿನ ಭಾಗ ಮುರಿದು ಹೋಗುವವರೆಗೆ ಆ ನೋವನ್ನ ಅನುಭವಿಸ್ತಾನೆ ಇರುತ್ತೆ. ಮುಂದಿನ ಭಾಗ ಮುರಿದು ಹೋಗಿ ನಂತರ ಮತ್ತೆ ಅದರ ಮೂಗಿನ ಹೊಸ ಭಾಗ ಬೆಳೆಯೋಕೆ ಶುರುವಾಗುತ್ತೆ. ಆದ್ರೆ ಅಂದಿಗೆ ಅದರ ರೆಕ್ಕೆಗಳು ಅದಕ್ಕೆ ತುಂಬಾ ಭಾರವಾಗಿ ತಯಾರಾಗಿರುತ್ತವೆ. ಇದರಿಂದ ಹಾರೋಕೆ ಅಷ್ಟೊಂದು ಅನುಕೂಲವಾಗಿರಲ್ಲ. ಆದ್ರೆ ಈ ಪಕ್ಷಿರಾಜ ಆಕಾಶದಲ್ಲಿ ಒಬ್ಬ ರಾಜನಾಗಿ ಹಾರಬೇಕಂದ್ರೆ ಇನ್ನೊಂದು ತುಂಬಾ ಪೇನ್ಫುಲ್ ಪರಿಸ್ಥಿತಿಯನ್ನ ಸಹಿಸಬೇಕಾಗುತ್ತೆ. ಅದಕ್ಕೆ ಭಾರವಾಗಿ ತಯಾರಾದ ಅದರ ರೆಕ್ಕೆಗಳನ್ನ ತನ್ನ ಮೂಗಿನಿಂದ ಕಿತ್ತಿಕೊಳ್ಳೋದ್ರಿಂದ ಅದರ ರೆಕ್ಕೆಗಳ ಭಾರವನ್ನ ಕಡಿಮೆ ಮಾಡಿಕೊಳ್ಳುತ್ತೆ. ಇದು ಕೂಡ ತುಂಬಾ ಭಯಂಕರವಾದ ಪೇನ್ಫುಲ್ ಪ್ರೊಸೆಸ್. ನಿಜ ಹೇಳ್ಬೇಕಂದ್ರೆ ಬೇರೆ ಪಕ್ಷಿಗಳಾದ್ರೆ ಆ ಬೇನೆಯಿಂದಲೇ ಭಯದಿಂದ ಸತ್ತು ಹೋಗ್ತಾ ಇದ್ವು. ಆದ್ರೆ ಹದ್ದು ವ್ಯಕ್ತಿತ್ವ ವಿಕಾಸಕ್ಕೆ ಒಂದು ಪಾಠವಿದ್ದಂತೆ. ಅದು ಕಳೆದುಕೊಂಡ ರಾಜ್ಯವನ್ನ ತಿರುಗಿ ಸಂಪಾದಿಸಿಕೊಳ್ಳೋಕೆ ಈ ಪಕ್ಷಿರಾಜ ಎಷ್ಟೋ ಭಯಂಕರವಾದ ಪೇನ್ಫುಲ್ ಪ್ರೊಸೆಸ್ ಅನ್ನ ಸಹಿಸಿಕೊಳ್ಳುತ್ತೆ. ಅವುಗಳನ್ನು ಸಹ ಸಹಿಸಿಕೊಂಡು ಅದು ತನ್ನ ಹೋರಾಟವನ್ನ ಶುರು ಮಾಡೋಕೆ ಸಿದ್ಧವಾಗುತ್ತೆ. ಹೀಗೆ ಈ 3 ಪೇನ್ಫುಲ್ ಪ್ರೊಸೆಸ್ಗಳು ಕೂಡ ತುಂಬಾ ಸಂಘರ್ಷ
ಸಂಘರ್ಷಪೂರಿತವಾದ ವೇದನಾಪೂರಿತವಾದ ಪ್ರೊಸೆಸ್ಗಳಾಗಿದ್ರೂ ಕೂಡ ಅದು ಜೀವಿಸಬೇಕೆಂಬ ಕೋರಿಕೆಯಿಂದ ಈ ಮೂರನ್ನು ಕೂಡ ದಾಟಿ ಹೊಸ ಜನ್ಮ ಪಡೆದು ಮತ್ತೆ ಪಕ್ಷಿರಾಜನಾಗಿ ಆಕಾಶದಲ್ಲಿ ಹಾರುತ್ತೆ. ಇನ್ನು ಬಹಳಷ್ಟು ಪಕ್ಷಿಗಳು ವಾತಾವರಣಕ್ಕೆ ತಕ್ಕಂತೆ ತಮ್ಮ ವಾಸಸ್ಥಳವನ್ನು ಚೇಂಜ್ ಮಾಡ್ತಾ ಇರುತ್ತವೆ. ಬೇಸಿಗೆ ಕಾಲದಲ್ಲಿ ತಂಪಾದ ಪ್ರದೇಶಗಳಿಗೆ, ಚಳಿಗಾಲದಲ್ಲಿ ಬಿಸಿಯಾದ ಪ್ರದೇಶಗಳಿಗೆ ಅವು ವಲಸೆ ಹೋಗ್ತಾ ಇರುತ್ತವೆ. ಹೀಗೆ ಅವು ಕೆಲವು ಸಾವಿರಾರು ಕಿಲೋಮೀಟರ್ ವರೆಗೂ ಕೂಡ ಪ್ರಯಾಣಿಸ್ತಾ ಇರುತ್ತವೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೂ ಹೋಗ್ತಾ ಇರುತ್ತವೆ. ಆದ್ರೆ ಹದ್ದು ಮಾತ್ರ ಎಂತಹ ಪರಿಸ್ಥಿತಿಯನ್ನಾದರೂ ತಡೆದುಕೊಂಡು ಜೀವಿಸಬಲ್ಲ ಸಾಮರ್ಥ್ಯವಿರುವ ಪಕ್ಷಿ. ಅದಕ್ಕೆ ವಾತಾವರಣದಲ್ಲಾಗುವ ಪರಿಸ್ಥಿತಿಗಳು ಏನು ಮಾಡಲ್ಲ. ಅದಕ್ಕೆ ಆಹಾರ ಸಮೃದ್ಧಿಯಾಗಿದ್ರೆ ಅಂದ್ರೆ ಚೆನ್ನಾಗಿ ಸಿಗ್ತಾ ಇದ್ರೆ ಜೀವನ ಪೂರ್ತಿ ಒಂದೇ ಜಾಗದಲ್ಲಿ ಜೀವಿಸಬಲ್ಲದು. ಗಂಡು ಮತ್ತು ಹೆಣ್ಣು ಪಕ್ಷಿಗಳು ಸೇರಿ ತಮ್ಮ ಗೂಡನ್ನ ಕಟ್ಟಿಕೊಳ್ಳುತ್ತವೆ. ಇವುಗಳ ಕೆಲವು ಗೂಡುಗಳು 6 ಅಡಿಗಳವರೆಗೆ ಇರುತ್ತವೆ ಅಂತೆ. ಅವುಗಳಲ್ಲಿ ಒಬ್ಬ ವ್ಯಕ್ತಿ ಈಸಿಯಾಗಿ ವಾಸಿಸಬಹುದು ಎಂದು ಕೂಡ ಹೇಳ್ತಾರೆ. ಹೆಣ್ಣು ಪಕ್ಷಿ 2 ರಿಂದ 3 ಮೊಟ್ಟೆಗಳನ್ನ ಇಡುತ್ತೆ. ಇದು 30 ರಿಂದ 35 ದಿನಗಳವರೆಗೆ ಮೊಟ್ಟೆಗಳಿಗೆ ಕಾವು ಕೊಡುತ್ತೆ. ನಂತರ ಮರಿಗಳು ಆ ಮೊಟ್ಟೆಗಳಿಂದ ಹೊರಗೆ ಬರುತ್ತವೆ. ಆ ಸಮಯದಲ್ಲಿ ಗಂಡು ಪಕ್ಷಿ ಕೂಡ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅವುಗಳ ಸಂರಕ್ಷಣೆ ಮತ್ತು ಆಹಾರವೆಲ್ಲ ಗಂಡು ಪಕ್ಷಿಯೇ ನೋಡಿಕೊಳ್ಳುತ್ತೆ. ಆಹಾರವನ್ನ ಸಂಪಾದಿಸುವ ಕ್ರಮದಲ್ಲಿ ಎಷ್ಟೋ ದೂರ ಪ್ರಯಾಣಗಳಿಗೆ ಹೋಗೋದ್ರಿಂದ ಅದರ ಭಾರ ಹೆಣ್ಣು ಪಕ್ಷಿಯ ಜೊತೆ ಹೋಲಿಸಿದ್ರೆ 30% ಕಡಿಮೆ ಇರುತ್ತೆ. ಬಹಳಷ್ಟು ವಿಧದ ಹದ್ದಿನ ಜಾತಿಗಳಲ್ಲಿ ಹೆಣ್ಣು ಹದ್ದುಗಳು ಗಂಡು ಹದ್ದುಗಳಿಗಿಂತ 20% ದೊಡ್ಡದಾಗಿರುತ್ತವೆ ಎಂದು ಹೇಳ್ತಾ ಇರ್ತಾರೆ. ಆಹಾರ ಸಮೃದ್ಧಿಯಾಗಿ ಅಂದ್ರೆ ಚೆನ್ನಾಗಿ ಸಿಕ್ಕ ನಂತರ ಅದರ ಮರಿಗಳು ತುಂಬಾ ಸ್ಪೀಡ್ ಆಗಿ ಬೆಳೆಯುತ್ತವೆ. ಮೊಟ್ಟೆಗಳಿಂದ ಹೊರಗೆ ಬಂದ ನಂತರ ಸುಮಾರು 1.5 ತಿಂಗಳವರೆಗೆ ಆ ಮರಿಗಳು ಬಲಿಷ್ಠವಾಗಿ ತಯಾರಾಗಿ ಆರೋಗ್ಯ ಸಿದ್ಧವಾಗುತ್ತವೆ. ಇನ್ನು ಹದ್ದಿಗಿರುವ ಎಷ್ಟೋ ಪ್ರತ್ಯೇಕತೆಗಳಲ್ಲಿ ಒಂದು ಏನಂದ್ರೆ ಅದರ ಅಸಾಧಾರಣವಾದ ದೃಷ್ಟಿ. ಆಲ್ಮೋಸ್ಟ್ ಎಲ್ಲಾ ಪಕ್ಷಿಗಳ ದೃಷ್ಟಿ ಕೂಡ ತುಂಬಾ ಚುರುಕಾಗಿಯೇ ಇರುತ್ತೆ. ಆದ್ರೆ ಹದ್ದುಗಳ ದೃಷ್ಟಿ ತುಂಬಾ ವಿಭಿನ್ನವಾಗಿರುತ್ತೆ ಮತ್ತು ಪ್ರತ್ಯೇಕವಾದದ್ದು ಕೂಡ. ಇವು ಆಕಾಶದಲ್ಲಿ ಹಾರ್ತಾ ಇದ್ರೂ ಕೂಡ ಕೆಳಗಡೆ ಹುಲ್ಲಿನಲ್ಲಿರುವ ಇಲಿಯನ್ನ ಕೂಡ ಗಮನಿಸಿ ಅದರ ವೇಗವನ್ನ ಅಂದಾಜಿಸಬಲ್ಲದು. ಅಷ್ಟೇ ಅಲ್ಲ, ಹದ್ದುಗಳು ಒಂದೇ ಸಲ 2 ಬೇರೆ ಬೇರೆ ವಸ್ತುಗಳ ಮೇಲೆ ದೃಷ್ಟಿ ಕೊಡಬಲ್ಲವು. ಅಂದ್ರೆ ಒಂದೇ ಸಲ 2 ವಸ್ತುಗಳನ್ನ ನೋಡಬಲ್ಲವು. ಮಾಮೂಲಿಯಾಗಿ ನಾವು ದೂರದಲ್ಲಿರುವ ವಸ್ತುಗಳನ್ನ ನೋಡ್ತಾ ಇರುವಾಗ ಹತ್ತಿರವಿರುವ ವಸ್ತುಗಳು ನಮಗೆ ಕಾಣಿಸಲ್ಲ. ಹಾಗೆ ಹತ್ತಿರ ಇರುವ ವಸ್ತುಗಳನ್ನ ನೋಡ್ತಾ ಇರುವಾಗ ದೂರದಲ್ಲಿರುವ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಬಟ್ ಹದ್ದು ಮಾತ್ರ ಎರಡನ್ನೂ ಕೂಡ ಒಂದೇ ಸಲ ನೋಡಬಲ್ಲದು. ಮನುಷ್ಯರ ಜೊತೆ ಹೋಲಿಸಿದಾಗ ಇದು ಅಸಾಧಾರಣ ದೃಷ್ಟಿಯನ್ನ ಹೊಂದಿರುತ್ತೆ. ಫಿಲಿಪೀನ್ಸ್ ಮತ್ತು ಅದರ ಪರಿಸರ ಪ್ರಾಂತ್ಯಗಳಲ್ಲಿರುವ ಹದ್ದುಗಳು ಪ್ರಪಂಚದಲ್ಲಿರುವ 60 ಹದ್ದುಗಳ ಜಾತಿಗಳಲ್ಲಿ ದೊಡ್ಡವು. ಒಂದು ಕೊನೆಯಿಂದ ಇನ್ನೊಂದು ಕೊನೆಯವರೆಗೆ ಇದರ ರೆಕ್ಕೆಗಳು 7 ಅಡಿಗಳವರೆಗೆ ಇರುತ್ತವೆ. ಫಿಲಿಪೀನ್ಸ್ ನಲ್ಲಿ ಇವುಗಳನ್ನ ಕೋತಿಗಳನ್ನು ಸಾಯಿಸುವ ಹದ್ದುಗಳು ಎಂದು ಕರೀತಾರೆ. ಯಾಕೆಂದ್ರೆ ಇವು ಹೆಚ್ಚಾಗಿ ಆ ಪ್ರದೇಶದಲ್ಲಿ ಕೋತಿಗಳ ಮೇಲೆಯೇ ದಾಳಿ ಮಾಡ್ತಾ ಇರುತ್ತವೆ. 5 ರಿಂದ 7 ಕೆಜಿಗಳವರೆಗೆ ತೂಕವಿರುವ ಈ ಹದ್ದುಗಳು 20 ಕೆಜಿಗಳ ತೂಕವಿರುವ ಈ ಕೋತಿಯನ್ನ ಒಂದೇ ಏಟಿನಿಂದ ಹೊಡೆದು ಸಾಯಿಸಬಲ್ಲವು. ಇವುಗಳ ಬಲವಾದ ಕಾಲುಗಳು ಮತ್ತು ಉದ್ದವಾದ ಉಗುರುಗಳ ಸಹಾಯದಿಂದ ಒಂದೇ ಸಲ ಕೋತಿಗಳ ತಲೆಯನ್ನ ಕೂಡ ಬೇರೆ ಮಾಡಿಬಿಡುತ್ತವೆ. ಇವು ತುಂಬಾ ಈಸಿಯಾಗಿ ಮನುಷ್ಯರ ಮೇಲೆ ದಾಳಿ ಮಾಡಿ ಚಿಕ್ಕ ಮಕ್ಕಳನ್ನು ಕೂಡ ಒತ್ಕೊಂಡು ಹೋಗಬಲ್ಲವು. ಕೋತಿಗಳಷ್ಟೇ ಅಲ್ಲದೆ ಕಾಡಿನ ಬೆಕ್ಕುಗಳಂತಹ ಜಂತುಗಳ ಮೇಲೆ ಕೂಡ ದಾಳಿ ಮಾಡುತ್ತವೆ. ಬಟ್ ಫಿಲಿಪೀನ್ಸ್ ನಲ್ಲಿ ಕಾಡು ನಾಶ ಆಗ್ತಾ ಇರೋದ್ರಿಂದ ಇವುಗಳ ಜಾತಿ ಅವನತಿಯ ಅಂಚಿನಲ್ಲಿದೆ. ಕೆಲವು ಪುರಾವೆಗಳ ಪ್ರಕಾರ ಫಿಲಿಪೀನ್ಸ್ ಗಳಲ್ಲಿ ಈ ಗೋಲ್ಡನ್ ಈಗಲ್ಸ್, ಬಾಲ್ಡ್ ಈಗಲ್ಸ್ ಗಳಂತಹ ಬೇರೆ ಬೇರೆ ವಿವಿಧ ಹದ್ದುಗಳಿವೆ. ಇವು ಕೂಡ ಹದ್ದುಗಳಲ್ಲಿ ದೊಡ್ಡದಾಗಿರುವ ಪಕ್ಷಿಗಳು. ಬಾಲ್ಡ್ ಅಂದ್ರೆ ಕೂದಲು ಇಲ್ಲದ ಎಂದರ್ಥ. ಬಟ್ ಬಾಲ್ಡ್ ಈಗಲ್ ಕೂದಲು ಇಲ್ಲದೆ ಇರೋದ್ರಿಂದಲ್ಲ, ಅದರ ತಲೆಯ ಭಾಗದಲ್ಲಿ ಬಿಳಿಯಾಗಿರೋದ್ರಿಂದ ಅಂದ್ರೆ ಅದರ ಪುಚ್ಚಗಳು ಬಿಳಿಯಾಗಿರೋದ್ರಿಂದ ಅವುಗಳನ್ನ ಬಾಲ್ಡ್ ಈಗಲ್ಸ್ ಎಂದು ಕರೆಯಲಾಗುತ್ತೆ. ಇದನ್ನೇ ಸಿ ಈಗಲ್ ಅಥವಾ ಸಮುದ್ರದ ಹದ್ದು ಎಂದು ಕರೀತಾರೆ. ಯಾಕೆಂದ್ರೆ ಆಹಾರಕ್ಕಾಗಿ ಸಮುದ್ರದ ಮೀನುಗಳ ಮೇಲೆ ಆಧಾರವಾಗಿರುತ್ತೆ. ಕೆಲವು ಸಲ ಅಂತೂ ಚಿಕ್ಕ ಚಿಕ್ಕ ಮೊಸಳೆಗಳು, ಶಾರ್ಕ್ ಗಳಂತಹ ಮೀನುಗಳನ್ನ ಕೂಡ ಸಾಯಿಸ್ತಾ ಇರುತ್ತವೆ. ಬಾಲ್ಡ್ ಈಗಲ್ಸ್ ಹೆಚ್ಚಾಗಿ ಉತ್ತರ ಅಮೆರಿಕಾದ ಪ್ರಾಂತ್ಯಗಳಲ್ಲಿ ಕಂಡು ಬರುತ್ತವೆ. ಗೋಲ್ಡನ್ ಈಗಲ್ಸ್ ಗಳು ನಾರ್ತ್ ಅಮೆರಿಕಾ, ನಾರ್ತ್ ಏಷ್ಯಾ ಮತ್ತು ಯುರೋಪ್ ನಲ್ಲಿ ಕೂಡ ಕಂಡು ಬರುತ್ತವೆ. ಇವು ಹೆಚ್ಚಾಗಿ ಆ ಪ್ರದೇಶದ ಬೆಟ್ಟಗುಡ್ಡದ ಪ್ರದೇಶಗಳಲ್ಲಿ ವಾಸಿಸ್ತಾ ಇರುತ್ತವೆ. ಆ ಬೆಟ್ಟಗುಡ್ಡಗಳಲ್ಲಿ ವಾಸಿಸುವ ಮೇಕೆಗಳನ್ನ, ಕೆಲವು ಬಾರಿ ಚಿಕ್ಕ ಚಿಕ್ಕ ಜಿಂಕೆಗಳನ್ನ, ಚಿರತೆಗಳನ್ನ ಕೂಡ ಸಾಯಿಸ್ತಾ ಇರುತ್ತವೆ. ಸೊ ಒಂದ್ಸಲ ಈ ಕ್ಲಿಪ್ ನೋಡಿ, ಇಷ್ಟು ಶಾಂತ ರೀತಿಯಲ್ಲಿ ಕುಳಿತಿರುವ ಈ ಮಲ ಡಕ್ ಮೇಲೆ ಎಷ್ಟು ಸ್ಪೀಡ್ ಆಗಿ ಈ ಈಗಲ್ ದಾಳಿ ಮಾಡಿತು ಅಂತ. ಇದನ್ನ ಫಸ್ಟ್ ಟೈಮ್ ನೋಡಿದವರಿಗಂತೂ ಏನು ಅರ್ಥವಾಗಲ್ಲ, ಏನ್ ನಡೀತಾ ಇದೆ ಅಂತ ಕೂಡ ಗೊತ್ತಾಗಲ್ಲ. ಬಟ್ ಈ ವಿಡಿಯೋ ಕ್ಲಿಪ್ ಅನ್ನ ಸ್ಲೋ ಮೋಷನ್ ಅಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಇದು ಈಗಲ್ ಅಟ್ಯಾಕ್ ಅಂತ. ಇದಷ್ಟೇ ಅಲ್ಲ, ಇದು ಸುಮಾರು 30 ಕೆಜಿಗಳವರೆಗೆ ತೂಕವಿರುವ ಕರಡಿಗಳ ಮೇಲೆ ಕೂಡ ತನ್ನ ಬಲವಾದ ಕಾಲುಗಳ ಪಂಜಾಬಲದಿಂದ ಅಟ್ಯಾಕ್ ಮಾಡಬಲ್ಲದು. ಈ ಕರಡಿಗಳನ್ನ ಈ ಈಗಲ್ಸ್ಗೆ ಎತ್ಕೊಂಡು ಹೋಗೋಕೆ ಆಗದಿರಬಹುದು. ಬಟ್ ಈ ಪಕ್ಷಿಗೆ ಅವಕಾಶ ಸಿಕ್ತು ಅಂದ್ರೆ ಸಾಕು, ಆ ಕರಡಿಯ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ. ಇಲ್ಲೋಡಿ ಈ ಕರಡಿಯ ಮೇಲೆ ಹೇಗೆ ಅಟ್ಯಾಕ್ ಮಾಡ್ತಿದೆ ಅಂತ. ಅಷ್ಟೇ ಅಲ್ಲ, ಇಂತಹ ನರಿಗಳನ್ನ ಕೂಡ ಸಾಯಿಸಿ ತಿನ್ನಬಲ್ಲದು. ಆಲ್ಸೋ ಫಾಲ್ಕನ್ ಪಕ್ಷಿಗಳನ್ನ ಕೂಡ ಇವುಗಳಿಗೆ ಹತ್ತಿರದ ಸಂಬಂಧಿ ಎಂದು ಹೇಳ್ತಾ ಇರ್ತಾರೆ. ಈ ಫಾಲ್ಕನ್ ಪಕ್ಷಿಗಳು ಆಕಾರದಲ್ಲಾಗ್ಲಿ, ಭಾರದ ವಿಷಯದಲ್ಲಾಗ್ಲಿ ಹದ್ದುಗಳಿಗಿಂತ ಕಡಿಮೆ
ಕಡಿಮೆ ಇರುತ್ತವೆ, ಬಟ್ ಇವುಗಳ ಬೇಟೆ ಆಲ್ಮೋಸ್ಟ್ ಸೇಮ್ ಇರುತ್ತವೆ. ಫಾಲ್ಕನ್ ಪಕ್ಷಿಗಳು ಬೇರೆ ಪಕ್ಷಿಗಳನ್ನ ಕೂಡ ಬೇಟೆಯಾಡುತ್ತವೆ. ಆಸ್ಟ್ರೇಲಿಯಾದ ಗ್ರೇ ಫಾಲ್ಕನ್ ಇವುಗಳ ಜಾತಿಯಲ್ಲೇ ದೊಡ್ಡ ಪಕ್ಷಿ. ಗಿಳಿಗಳನ್ನ, ಪಾರಿವಾಳ ಪಕ್ಷಿಗಳನ್ನ ಕೂಡ ಬೇಟೆಯಾಡುತ್ತೆ. ಫಾಲ್ಕನ್ ಪಕ್ಷಿಗಳು ತುಂಬಾ ವೇಗವಾಗಿ ಗಾಳಿಯಲ್ಲಿ ಹಾರುತ್ತವೆ. ಇದು ಹಾರುವಾಗ ನಮಗೆ ನೋಡೋಕೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಆಕಾಶದಲ್ಲಿರುವ ಗಾಳಿಯನ್ನ ಸೀಳ್ತಾ ಗಂಟೆಗೆ 400 ಕಿಲೋಮೀಟರ್ ವೇಗದಿಂದ ಹಾರಬಲ್ಲದು. ಇದು ಭೂಮಿಯ ಮೇಲೆ ಅತ್ಯಂತ ವೇಗವಾಗಿ ಓಡುವ ಚಿರತೆಗಿಂತ 4 ಪಟ್ಟು ಜಾಸ್ತಿ. ಇವು ಆಕಾಶದಲ್ಲಿ ಹಾರುವ ಪಾರಿವಾಳ ಪಕ್ಷಿಗಳನ್ನ ಕೂಡ ತಮ್ಮ ಬೇಟೆಯಾಗಿ ಬದಲಾಯಿಸಿಕೊಳ್ಳುತ್ತವೆ. ಬಟ್ ಪಾರಿವಾಳ ಕೂಡ ಗಂಟೆಗೆ 150 ಕಿಲೋಮೀಟರ್ ವೇಗದಿಂದ ಪ್ರಯಾಣಿಸಬಲ್ಲದು. ಆದ್ರೆ ಫಾಲ್ಕನ್ ಪಕ್ಷಿ ಅಂತಹ ಪಾರಿವಾಳಗಳನ್ನ ಕೂಡ ಬೇಟೆಯಾಡುತ್ತೆ. ಆಕಾಶದಲ್ಲಿ ಅದರ ಪ್ರಾಣಗಳನ್ನ ತೆಗೆದು ಬಿಡುತ್ತೆ. ಸೊ ಈ ಹದ್ದುಗಳನ್ನ ಸಾಕುವವರು ಕೂಡ ಕೆಲವರು ಇದ್ದಾರೆ. ಇಂದಿಗೂ ಕೆಲವು ಕಾಡಿನಲ್ಲಿ ವಾಸಿಸುವ ಕಾಡು ಜಾತಿಯ ಮನುಷ್ಯರು ಜಂತುಗಳನ್ನ ಬೇಟೆಯಾಡಲು ಹದ್ದುಗಳನ್ನ ಬಳಸ್ತಾ ಇರ್ತಾರೆ. ಜಂತುಗಳನ್ನ ಬೇಟೆಯಾಡಲು ಅವು ಅವರಿಗೆ ಸಹಾಯ ಮಾಡ್ತಾ ಇರುತ್ತವೆ. ಆದ್ರೆ ಪ್ರಪಂಚ ಪೂರ್ತಿಯಲ್ಲಿ ಬಹಳಷ್ಟು ದೇಶಗಳು ಹದ್ದುಗಳನ್ನ ಸಾಕುವುದನ್ನ ನಿಷೇಧಿಸಲಾಗಿದೆ. ಅರಬ್ ದೇಶಗಳಲ್ಲಿ ಮಾತ್ರ ಬಹಳಷ್ಟು ಜನ ಅವರ ಪ್ರತಿಷ್ಠೆಗಾಗಿ ಅಂದ್ರೆ ರಾಯಲ್ಟಿಗಾಗಿ ಹದ್ದುಗಳನ್ನ ಸಾಕುವುದನ್ನ ನಾವು ಗಮನಿಸಬಹುದು. ಸೊ ಹದ್ದು ಅದೇ ಆಕಾಶ ರಾಜ 70 ವರ್ಷಗಳವರೆಗೆ ಬದುಕಿ ಅದರ ಜೀವನ ಪೂರ್ತಿ ಹೋರಾಡ್ತಾನೆ ಇರುತ್ತೆ. ಇದರ ಬೇಟೆಯಾಡುವ ವಿಧಾನಗಳು, ಇದರ ದೃಷ್ಟಿ, ಇದರ ವೇಗ, ಸಮಸ್ಯೆ ಬಂದಾಗ ಇದು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ವಿಧಾನ ಇವೆಲ್ಲವೂ ಕೂಡ ಇದನ್ನ ಪ್ರತ್ಯೇಕವಾಗಿಸುತ್ತವೆ. ಅದಕ್ಕಾಗಿಯೇ ಇದು ಆಕಾಶದ ರಾಜ. ಸೊ ಗೈಸ್, ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಅಷ್ಟು ಇಷ್ಟು ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವುದರಲ್ಲಿ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ಟಾರ್ಗೆಟ್ ಕಂಪ್ಲೀಟ್ ಮಾಡಿಬಿಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಂಡ್ಬಿಡಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಲವ್ ಯು ಸೋ ಮಚ್ ಗೈಸ್.